ಬಾಳಿಗೆ ದೀಪ, ಬಳ್ಳಿಗೆ ಪುಷ್ಪವೂ ಸೌಂದರ್ಯ. ಸ್ತ್ರೀ ಜೀವನಕ್ಕೆ ಎಂಥ ಸೌಭಾಗ್ಯವಿದ್ರೂ ಸಂತಾನವೇ ಸೌಂದರ್ಯವಲ್ಲವೇ ಪ್ರಭು? ಹಸು ಕಂದನ ಎಳೆನಗುವಿಲ್ಲದ ನಮ್ಮ ಕುಟೀರವೂ ಕಾಂತಿಹೀನವಾಗಿದೆ. ಆ ಚಿರನಗುವಿನಿಂದ ನಮ್ಮ ಬಾಳಿನ ಆಶಾಜ್ಯೋತಿಯನ್ನು ಬೆಳಗಿಸಿ ತಂದೆ. ಕಣಿಯಮ್ಮೋ ಕಣಿ, ಓ ಕಣಿಯಮ್ಮೋ ಕಣಿ, ಅಮ್ಮ ಮಹಾಲಕ್ಷ್ಮಿ, ನನ್ನಮ್ಮ ನನ್ನ ತಾಯಿ ಭಾಗ್ಯಲಕ್ಷ್ಮಮ್ಮ. ಕಣ್ಣಲ್ಲೇ ಗುರುಭಕ್ತಿ, ಮುಖದಲ್ಲೇ ಶಿವಭಕ್ತಿ, ನಲಿದಾಡದಿರೆಯೆಲ್ಲ ನಲಿದಾಡುತ್ತಾರೆ. ಆದರೆ ಅಮ್ಮನ ಮನಕ್ಕೆ ಶಾಂತಿ ಇಲ್ಲ. ಹೇಳಲಾಗದ ಕೊರಗು ಕಾಡುತ್ತಿದೆ. ಚಿಂತಬೇಡಮ್ಮಯ್ಯ ಚಿಂತಬೇಡ, ಕೈ ತೋರಿ ಸಂಕಟವ ನೀಗಮ್ಮ ತಾಯಿ. ಕೊರವಂಜಿ ನುಡಿಯನ್ನ ನಂಬಮ್ಮ ತಾಯೇ, ನುಡಿಯಮ್ಮ ತಾಯೇ ನುಡಿಯಮ್ಮ. ಈ ಮಕ್ಕಳಂದ ಬಗೆದು ಮರದೇವರನ್ನ ನೀ ನೆನೆಸಿಕೊಳ್ತಾಯೇ. ಪತಿಯೆಂದರೆ ನಿನಗೆ ಪರದೈವ ತಾಯೇ. ಮತಿವಂತ ಗಂಡನನ್ನು ಪಡೆದಿರುವೆಯಮ್ಮ. ಕಣ್ಣಲ್ಲಿ ನಿನ್ನಿಟ್ಟು ಸಾಕುತ್ತಿವೆನಮ್ಮ. ಆದರೆ ಮಕ್ಕಳೆಂಬುವ ಮಾತೇ ಮರೆಯುವಂತಾಯಿತು. ಕಣ್ಣೀರ ಕೋಡಿಯಲ್ಲಿ ಕೊರಗುತ್ತಲಿರುವೆ. ಕಣ್ಣೀರ ಕಾರಂತಿ ತಡೆಯಮ್ಮ ತಾಯಿ. ಕರ್ಮ ತೊಲಗುವ ದಾರಿ ತೋರುವೆನು ಕೇಳು. ಹೇಳು ಹೇಳು ಹೇಳಮ್ಮ. ಓ ಕಾಶಿ ವಿಶಾಲಾಕ್ಷಿ, ಕಂಚಿ ಕಾಮಾಕ್ಷಿ, ಮಧುರ ಮೀನಾಕ್ಷಿ, ಕೊಲ್ಲಾವರಿ ಲಕ್ಷ್ಮಮ್ಮ, ನಮ್ಮೂರ ಕನಕ ದುರ್ಗಮ್ಮೋ ನುಡಿಯಮ್ಮ ತಾಯೇ ನುಡಿಯಮ್ಮ. ಕರ್ಮ ಕರಗುವ ದಿವಸ ಹತ್ತಿರ ಆಯ್ತಮ್ಮ. ಊರಿಂದ ಹೊರಟು ಬಿಡಿ ಬೇಗ ನನ್ನಮ್ಮ. ಗೋದಾವರಿ ದಾಟಿ ಸೋಮೇಶ್ವರಿದ್ದಾನೆ, ಸತಿಪತಿಯರಿಬ್ಬರು ಅವನ ಶರಣಾಗಿ. ಕನಿಕರಿಸಿ ನಿಮಗೊಬ್ಬ ಮಗನನ್ನ ಕೊಡ್ತಾನೆ. ಹಾಲರದು ನೀರರದು ಸಾಕಿಕೊತಾಯಿ. ಆಗ ನನ್ನೀ ಮಾತ ಮರತೀಯ ನನ್ನಮ್ಮ. ಮನಬಂತ ಬಹುಮಾನ ಕೊಡುವಂತೆ ನನಗಮ್ಮ. ಹೋಗಿ ಬಾರಂತಾಯಿ ಹೋಗಿ ಬಾರ. ಕಂಡಿರ ಸ್ವಾಮಿ, ಕಣ್ಮರೆಯಾಗಿ ಕಾಡುತ್ತಿದ್ದ ಕರ್ಮಕಾಂಡವನ್ನು ಈ ಕೊರವಂಜಿ ಸಾಮಾನ್ಯಳಲ್ಲ. ಇವಳಿಗೆ ನಿಜವಾಗಿಯೂ ದುರ್ಗಿ ಪ್ರಸಾದ್ ದೊರೆತಿರಬೇಕು. ನಿಜ ದೇವಿ, ನಡಿ ಗೋದಾವರಿ ತೀರಕ್ಕೆ ಹೊರಡಲು ಅಣಿಯಾಗೋಣ. ಇದರ ಮೇಲೆ ಸೋಮೇಶ್ವರನ ಸಂಕಲ್ಪವಿದ್ದಂತ ಆಗಲಿ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಎದ್ದೇಳಿ ಮೃಕುಂಡ ಮುನಿಗಳೇ, ನಿಮ್ಮ ತಪಸ್ಸಿಗೆ ನಾನು ಮೆಚ್ಚಿದ್ದೇನೆ. ಪ್ರಭು, ನಿಮ್ಮನ್ನು ಕಂಡ ನಾನೇ ಧನ್ಯ. ಹೇಳಿ ಮೃಕುಂಡ ಮುನಿಗಳೇ, ಈ ತಪಸ್ಸು ಮಾಡಿದ ಕಾರಣವೇನು? ನಿಮಗೆ ಏನು ವರ ಬೇಕು ಕೇಳಿ. ಪ್ರಭು, ನಾವು ವಿವಾಹವಾಗಿ ಇಷ್ಟು ವರ್ಷಗಳಾದರೂ ನಮಗೆ ಮಕ್ಕಳ ಭಾಗ್ಯವೇ ಇಲ್ಲ. ಕರುಣಿಸಿ ನಮಗೆ ಒಂದು ಮಗುವನ್ನು ವರವಾಗಿ ನೀಡಿ ಪ್ರಭು. ಸರಿ, ವರವನ್ನು ನೀಡುತ್ತೇನೆ. ನಿಮಗೆ ಅಲ್ಪ ಆಯಸ್ಸು ಉಳ್ಳ ಕೀರ್ತಿ ತರುವ ಮಗನು ಬೇಕಾ, ಅಥವಾ ನಿಮಗೂ ಹಾಗೂ ಜಗತ್ತಿಗೂ ಕೆಟ್ಟವನಾಗಿರುವ ದೀರ್ಘ ಆಯಸ್ಸು ಉಳ್ಳ ಮಗನು ಬೇಕಾ? ಪ್ರಭು, ಕಡಿಮೆ ಆಯಸ್ಸುವಾದರೂ ಪರವಾಗಿಲ್ಲ. ಮಹಾಗುಣಗಳ ಉಳ್ಳ ನಮಗೆ ಕೀರ್ತಿ ತರುವ ಮಗನಾದರೆ ಸಾಕು. ಓಂ ನಮಃ ಶಿವಾಯ. ತತಸ್ತು, ಶುಭವಾಗಲಿ.
ದಾರಿ ನಡಪರ ನೀನೇ ಭರ್ಗಾಯ ನೀನೇ ಸೋಮಾಯ ಶ್ರೀಕಂಠನೇ ದೇವದೇವಾಯ ಪಾಲನೇತ್ರಾಯ ಕಾಲಕಾಲಾಯ ಮಹೇಶನೇ ಢಮರುಗ ಬಡಿದಿದೆ ನಾಥಮಯ ಘನ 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 ಮೊಳಗಿದೆ ಕಂಠಮಯ ಧಗ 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 ಉರಿದಿದೆ ಅಗ್ನಿ ಜ್ವಾಲಮಯ ಬಡ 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 ಬಡಿದಿದೆ ಸಿಡಿಲ ಘೋರ ಭಯ ಹೋಯ್ತು ಬಡ ಜೀವವು ದಯ ತೋರೋ ಭಗವಂತ ಋಣಭಾರ ದಡ ಸೇರಿಸೋ ಶಿವನೇ ನೀತಿ ಮಂತ ಶಿರಬಾಗುತ್ತ ನಿನ್ನ ಕರೆದಿದೆ ಕನಿಕರಿಸೋ ಗುಣವಂತ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಯಮಹೋ ಯಮಃ ನಾನು ಯಮ ಯಮಧರ್ಮರಾಜ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಮಾರ್ಕಂಡೇಯ ಓ ಮಾರ್ಕಂಡೇಯ ನಿನ್ನ ಆಯುಷು ಮುಗಿದಿದೆ ಬಾ ನನ್ನೊಡನೆ ಇದು ಕಾಲದ ನಿಯಮ ಧರ್ಮರಾಜರೇ, ಸತ್ಯವಾದ ಭಕ್ತಿ ದೇವರ ಕೃಪೆಯನ್ನು ಮೀರಿ ಹೋಗಬಹುದು. ನಾನು ನನ್ನ ಶಿವನ ಪ್ರಾರ್ಥನೆ ಭಕ್ತಿಯಿಂದ ಶಿವನ ಕೃಪೆಗೆ ಪಾತ್ರನಾಗಿದ್ದೇನೆ. ಹಾಗಾಗಿ ನಿಮ್ಮೊಂದಿಗೆ ಬರುವಂತಿಲ್ಲ, ಕ್ಷಮಿಸಿ. ನೀನು ಒಳ್ಳೆಯವನು, ಧಾರ್ಮಿಕನು. ಆದರೆ ಧರ್ಮದ ನಿಯಮ ಎಲ್ಲರಿಗೂ ಸಮಾನ. ಸಾವನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಯಮಧರ್ಮರಾಜರೇ, ನನ್ನ ಜೀವತನದ ಅವಧಿ ದೇವರ ವಿಧಿಯಲ್ಲಿದೆ. ನಾನು ಈಗ ಶಿವನಿಗೆ ಶರಣಾಗಿದ್ದೇನೆ. ನಾನು ಎಷ್ಟು ಕರೆದರೂ ಬರುತ್ತಿಲ್ಲ ಅಲ್ಲವೇ ಮಾರ್ಕಂಡೇಯ? ಇಗೋ ಯಾವ ಪಾಶಯಿಸುತ್ತೇನೆ ನೋಡು. ನೀನು ಈಗ ಬರಲೇಬೇಕು.
त्रिनेत्रशूलत्रिशूलगात्रम् सत्यप्रभावदिव्यप्रकाशमन्त्रस्वरूपमात्रम् निष्प्रपञ्चादिनिष्कलङ्कोऽहं निजपूर्णबोधहम् प्रत्यगात्माहं नित्यब्रह्मोऽहं स्वप्रकाशोऽहमहं सच्चित्प्रमाणमो मूलप्रमेयमो अयं ब्रह्मास्मि ओमो अहं ब्रह्मास्मि ओमो सप्तविहरति ಯಮರಾಜ, ಏನು ನಿನ್ನ ಉದ್ಘಟತನ, ನಿನ್ನ ಧರ್ಮ ಸತ್ಯ ಎಲ್ಲವನ್ನು ನಾನು ಮೆಚ್ಚುತ್ತೇನೆ. ಆದರೆ ನೀನು ಹಾಕಿದ ಪಾಶ ನನ್ನ ಭಕ್ತನಿಗೆ ತಾಗಬಾರದು. ಮಾರ್ಕಂಡೇಯ ನನ್ನ ನಿತ್ಯ ಭಕ್ತನು. ಪ್ರಭು, ನನ್ನನ್ನು ಕ್ಷಮಿಸಿ. ನಾನೂ ಕೂಡ ನಿಮ್ಮ ಭಕ್ತನು. ದಯವಿಟ್ಟು ಕ್ಷಮಿಸಿ. ಕಂದ ಮಾರ್ಕಂಡೇಯ, ಎದ್ದೇಳು. ನಿನ್ನ ಭಕ್ತಿಗೆ ನಾನು ಶರಣಾಗಿದ್ದೇನೆ. ದೀರ್ಘಾಯುಷ್ಮಾನ್ ಭವ, ಚಿರಂಜೀವಿಯಾಗಿರು.